ಹಲೋ ಫ್ರೆಂಡ್ಸ್, ನಾನು ಈ ವಿಡಿಯೋದಲ್ಲಿ ಉಬ್ಬಸ ರೋಗ ವೀಸಿಂಗ್ ಇದರ ಬಗ್ಗೆ ಹೇಳ್ತಾ ಇದ್ದೇನೆ. ಈ ಉಬ್ಬಸ ರೋಗ ಎಂದರೆ ಉಸಿರಾಡುವಾಗ ಉಂಟಾಗುವ ಒರಟಾದ ಶಿಳೆ ಶಬ್ದ. ಇದು ಕೆಲವು ಶ್ವಾಸಕೋಶದ ಕಾಯಿಲೆಗಳಿಗೆ ಸಾಮಾನ್ಯ ಲಕ್ಷಣವಾಗಿದೆ. ಉಬ್ಬಸ ಎಂದರೆ ಉಸಿರಾಟದ ಸಮಯದಲ್ಲಿ ವಾಯುಮಾರ್ಗಗಳು ಕಿರಿದಾಗಿದ್ದಾಗ ಉಂಟಾಗುವ ಎತ್ತರದ ಶಿಳೆ ಶಬ್ದ. ಸಾಮಾನ್ಯವಾಗಿ ಉಸಿರಾಡುವಾಗ ಶಬ್ದವು ಹೆಚ್ಚು ಎದ್ದು ಕಾಣುತ್ತದೆ. ಈ ಶಬ್ದವು ಸಾಮಾನ್ಯಕ್ಕಿಂತ ಕಿರಿದಾದ ವಾಯುಮಾರ್ಗಗಳ ಮೂಲಕ ಬಲವಂತವಾಗಿ ಹರಿಯುವ ಗಾಳಿಯಿಂದ ಉಂಟಾಗುತ್ತದೆ. ಉಬ್ಬಸ ರೋಗದ ಕಾರಣಗಳೆಂದರೆ ಇದು ಆನುವಂಶಿಕವಾಗಿ ಬರುವುದು, ಹೊಗೆ, ಧೂಳು, ವಾಯುಮಾಲಿನ್ಯ, ಶೀತಲ ಪ್ರದೇಶದಲ್ಲಿ ವಾಸ, ಋತು ಬದಲಾವಣೆ, ಮಲಬದ್ಧತೆ, ಮಾನಸಿಕ ಒತ್ತಡ, ಅತಿ ವ್ಯಾಯಾಮ, ಒಗ್ಗದ ಆಹಾರ ಮತ್ತು ವಿಹಾರ, ಧೂಮಪಾನಕ್ಕೆ ಒಡ್ಡಿಕೊಳ್ಳುವುದು, ಪರಿಸರ ಮಾಲಿನ್ಯ ಕಾರಕಗಳು, ಅನೇಕ ಆರೋಗ್ಯ ಸಮಸ್ಯೆಗಳು ಉಬ್ಬಸಕ್ಕೆ ಕಾರಣವಾಗಬಹುದು. ಅಸ್ತಮಾ, ರೋಗ, ರಾಸಾಯನಿಕಗಳು, ಸಾಕು ಪ್ರಾಣಿಗಳ ಕೂದಲು, ಧೂಳು, ಆಹಾರಗಳು ಅಥವಾ ಕೀಟಗಳ ಕಡಿತಕ್ಕೆ ಅಲರ್ಜಿಯ ಪ್ರತಿಕ್ರಿಯೆಗಳು. ಉಬ್ಬಸ ರೋಗದ ಲಕ್ಷಣಗಳೆಂದರೆ ಉಬ್ಬಸ ಕೆಮ್ಮು, ನಿರಂತರವಾದ ಕೆಮ್ಮು, ಉಬ್ಬಸದ ಧ್ವನಿಯನ್ನು ಉಂಟುಮಾಡುತ್ತದೆ. ಇದು ಸಾಮಾನ್ಯವಾಗಿ ಶ್ವಾಸನಾಳದ ಸಂಕೋಚನವನ್ನು ಸೂಚಿಸುತ್ತದೆ. ಉಬ್ಬಸ ಶ್ವಾಸಕೋಶದ ಶಬ್ದಗಳು ಉಸಿರಾಟದ ಸಮಯದಲ್ಲಿ, ವಿಶೇಷವಾಗಿ ಉಸಿರಾಡುವ ಸಮಯದಲ್ಲಿ ಕೇಳಬಹುದಾದ ಉಬ್ಬಸವು ಉಸಿರಾಟದ ಸಮಸ್ಯೆಗಳ ಪ್ರಮುಖ ಸೂಚಕವಾಗಿದೆ. ಉಬ್ಬಸ ಮತ್ತು ಎದೆನೋವು ಕೆಲವು ಸಂದರ್ಭಗಳ ವೀಸಿಂಗ್ ಜೊತೆಗೆ ಇರಬಹುದು. ಎದೆನೋವು ಇದು ಹೆಚ್ಚು ಗಂಭೀರವಾದ ಆಧಾರವಾಗಿರುವ ಸ್ಥಿತಿಯನ್ನು ಸೂಚಿಸುತ್ತದೆ. ಕೆಮ್ಮು, ಉಸಿರಾಟದ ತೊಂದರೆ, ಗೊರಗೊರ ಶಬ್ದ, ಗಟ್ಟಿಯಾದ ಕಫ ಹೊರಗೆ ಹಾಕಿದಾಗ ಉಸಿರಾಟ ಸರಾಗ, ತ್ವರಿತ ಮತ್ತು ಆಳವಿಲ್ಲದ ಉಸಿರಾಟ, ಎದೆಯಲ್ಲಿ ಹಾಗೂ ಮಲಗಿದಾಗ ಕೆಮ್ಮು ಹೆಚ್ಚಾಗಿ ಉಸಿರಾಟದ ತೊಂದರೆ ಹಾಗೂ ಕುಳಿತಾಗ ಉಸಿರಾಟ ಸುಲಭವಾಗುವುದು. ಉಬ್ಬಸಕ್ಕೆ ಸುಲಭ ಆಯುರ್ವೇದದ ಪರಿಹಾರವೆಂದರೆ 2 ಚಮಚ ದೊಡ್ಡ ಪತ್ರೆ ರಸ, 10 ದೊಡ್ಡ ಪತ್ರೆ ಎಲೆಗಳನ್ನು ಕಾದ ಹಂಚಿನ ಮೇಲೆ 2 ನಿಮಿಷ ಇಟ್ಟು ಮೆತ್ತಗೆ ಮಾಡಿ ಅದರಿಂದ ರಸ ಹಿಂಡಿ ತೆಗೆಯಬೇಕು. 1 ಚಮಚ ಶುಂಠಿ ರಸ, 1/4 ಚಮಚ ಕಾಳು ಮೆಣಸಿನ ಪುಡಿ, 1/4 ಚಮಚ ಹಿಪ್ಪಲಿ, 1/2 ಚಮಚ ಅರಿಶಿನ ಪುಡಿ ಮತ್ತು 2 ಚಮಚ ಜೇನುತುಪ್ಪದೊಂದಿಗೆ ದಿನಕ್ಕೆ 2 ಬಾರಿ ಸೇವಿಸಿದರೆ ಉಬ್ಬಸ ಕಡಿಮೆಯಾಗುವುದು. ಮನೆಮದ್ದು: ಬಿಸಿಗಿಡ ಮೂಲಿಕೆ ಚಹಾ, ಬೆಳಗಿನ ಬೆಚ್ಚಗಿನ ಚಹಾವನ್ನು ಕುಡಿಯುವುದು ಶ್ವಾಸನಾಳದ ಕೊಳವೆಗಳನ್ನು ಶಮನಗೊಳಿಸಲು ಸಹಾಯ ಮಾಡುತ್ತದೆ. ಹಸಿರು ಚಹಾ. ಪಥ್ಯವೆಂದರೆ ಹಳೆ ಕೆಂಪು ಅಕ್ಕಿ ಅನ್ನ, ಹುರುಳಿಕಾಳು, ನುಗ್ಗೆಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಒಣದ್ರಾಕ್ಷಿ, ಬಿಸಿ ನೀರು, ನೆಲ್ಲಿಕಾಯಿ. ಅಪಥ್ಯವೆಂದರೆ ಹೊಸ ಅಕ್ಕಿ, ತಣ್ಣೀರು, ಹುಳಿ ಮಜ್ಜಿಗೆ, ಕರಿದ ತಿಂಡಿ, ಐಸ್ ಕ್ರೀಮ್.
ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ಸ್ ಫಾರ್ ವಾಚಿಂಗ್ ಮೈ ವಿಡಿಯೋಸ್.